ಹಾಯ್ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ನಿಮ್ಮ ರಮ್ಯ ನವೀನ್. ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬನೇ ಚೆನ್ನಾಗಿದ್ದೀನಿ. ಆದರೆ ನಮ್ಮ ತರ್ಫಂಗೆ ಸ್ವಲ್ಪ ಕಾಫ್ ಆಗಿಬಿಟ್ಟಿದೆ. ಸೊ ಸ್ವಲ್ಪ ಸ್ವಲ್ಪ ರಿಕವರ್ ಆಗ್ತಾ ಇದ್ದಾನೆ ಅವನು. ಈಗ ನಾವೆಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು, ನವೀನ್, ಅಥರ್ವ, ಅಕ್ಕ, ಶಿವು, ಅಮ್ಮ, ಇಷ್ಟು ಜನ ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ತಿದ್ದೀವಿ ಅಂತಂದರೆ ಹಳದಿ ಶಾಸ್ತ್ರ ಇದೆ. ಯಾರದು ಅಂದರೆ ನನ್ನ ಕಸಿನ್ ಬ್ರದರ್ದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮದುವೆ ಇದೆ ಇನ್ 3 ಡೇಸಲ್ಲಿ. 3 ದಿನ ಮುಂಚೆ ಅರಿಶಿನ ಶಾಸ್ತ್ರ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಸಿಂಪಲ್ ಆಗಿರೋಂಥ ಸ್ಯಾರಿನ ವೇರ್ ಮಾಡಿದ್ದೀನಿ, ಸೌರ ಕಲೆಕ್ಷನ್ಸಲ್ಲೇ ಬೈ ಮಾಡಿದ್ದು. ಸೊ ನೆಕ್ಲೆಸ್ ಕೂಡ ವೇರ್ ಮಾಡಿದ್ದೀನಿ, ಅದಕ್ಕೊಂದು ಸಿಂಪಲ್ ಇಯರಿಂಗ್ ಕೂಡ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಈ ಒಂದು ನೆಕ್ಲೆಸ್ ಇನ್ಫಾರ್ಮೇಷನ್ನ ನಾನು ಮುಂದೆ ಕೊಡ್ತೀನಿ. ಸೊ ಮಿಸ್ ಮಾಡಿದೆ, ಕೊನೆಯವರೆಗೂ ವೀಡಿಯೋನ ನೋಡಿ. ಸೊ ಈಗ ಹೊರಡ್ತಾ ಇದ್ದೀವಿ. ಅಥರ್ವ ಅಂತೂ ಫುಲ್ ಖುಷಿಯಾಗಿದ್ದಾನೆ. ಅವನಿಗೆ ಹೊರಗಡೆ ಹೋಗೋದು ಅಂದ್ರೆ ಖುಷಿ, ಬಟ್ ಸ್ವಲ್ಪ ಶಿರಡಿಯಿಂದ ಬಂದಮೇಲೆ ಜಾಸ್ತಿನೇ ಹುಷಾರು ತಪ್ಪಿಟ್ಟಿದ್ದ. ಬಟ್ ಇವಾಗ ಸ್ವಲ್ಪ ಪರವಾಗಿಲ್ಲ, ಅದೊಂದು ಸಮಾಧಾನ ನನಗೆ. ಈಗ ಜಾಸ್ತಿ ಏನು ಟ್ರಾವೆಲ್ ಮಾಡಲ್ಲ, 1 ಅವರಲ್ಲೆಲ್ಲ ಊರಿಗೆ ಹೊರಟೋಗ್ಬಿಡ್ತೀವಿ. ಅದಕ್ಕಿಂತ ಮುಂಚೆ ಅಕ್ಕನ ಮನೆಗೆ ಬಂದ್ವಿ, ಅಕ್ಕ ಕೂಡ ರೆಡಿ ಆಗಿದ್ದಾಳೆ. ಅವಳು ಕೂಡ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದ್ಲು, ಆ ಸ್ಯಾರಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇಬ್ಬರು ಅಂದ್ಕೊಂಡು ರೇಗಿಸ್ತಾ ಇದ್ದೆ ನಾನು, ಎಷ್ಟು ಹೊತ್ತು ಕನ್ನಡಿ ನೋಡ್ತೀಯಾ ಅಂತ ಅಂದ್ಬಿಟ್ಟು. ಹಾಗೆಯೇ ಈಗ ಎಲ್ಲರೂ ಹೊರಟಿದ್ದೀವಿ ಅಕ್ಕನ ಮನೆಯಿಂದ. ಅಮ್ಮ ಶಿವು ಕೂಡ ಇಲ್ಲೇ ಇದ್ರಲ್ಲ. ಈಗ ನಾವೆಲ್ಲರೂ ಕಾರ್ ಸ್ವಲ್ಪ ದೂರದಲ್ಲೇ ನಿಲ್ಲಿಸಿದ್ವಿ, ಕಾರ್ ಹತ್ರ ನೋಡ್ಕೊಂಡು ಹೋಗೋಣ ಅಂತ. ಅಥರ್ವ ಏನಂತ ಅಂದರೆ, ನಾನು ಬರೋ ತನಕ ಅವ್ರ ಪಪ್ಪನ ಜೊತೆ ಹೋಗ್ತಾ ಇರಲಿಲ್ಲ, ವೆಯ್ಟ್ ಮಾಡ್ತಾ ಇದ್ದ ಅಮ್ಮ ಬರಲಿ ಅಂತ. ನೆಕ್ಸ್ಟ್ ನಾನು ಬಂದಾದ್ಮೇಲೂ ಕೂಡ ಅವ್ನು ಬರ್ತಿಲ್ಲ. ಅದಕ್ಕೆ ನವೀನ್ ಕೋಪ ಮಾಡಿಕೊಂಡು, ಆಯಿತು ಬಿಡು ನೀನು ಅವ್ರ ಜೊತೆ ಬಾ, ನಾನು ಕಾರ್ ಹತ್ರ ಇರ್ತೀನಿ ಅಂತ ಹೋಗ್ತಾಯಿದ್ರು. ಅದಕ್ಕೆ ಇವನು ಅಜ್ಜಿ ಅವ್ರು ಬರ್ತಿಲ್ಲ ಅಂದ್ಬಿಟ್ಟು ಅದಕ್ಕೂ ಅಳ್ತಾ ಇದ್ದ, ಅವ್ರು ಬರೋ ತನಕ ವೆಯ್ಟ್ ಮಾಡೋಣ ಅಂದ್ಬಿಟ್ಟು. ಅವ್ರ ಮಾಮ ಅಜ್ಜಿ ಎಲ್ಲ ಬಂದಮೇಲೆ ಈಗ ಎಲ್ಲರೂ ನಡ್ಕೊಂಡು ಹೋಗ್ತಾಯಿದ್ವಿ. ಬಹಳ ದಿನಗಳಾದಮೇಲೆ ಈ ಥರ ಮದುವೆ ಅನ್ನೋ ಫಂಕ್ಷನಿಗೆ ನಾವು ಎಲ್ಲರೂ ಹಳ್ಳಿಗೆ ಹೋಗ್ತಾ ಇರೋದು, ನಾವು ವಿಲೇಜ್ಗೆ ಹೋಗ್ತಾ ಇದ್ದೀವಿ ನಮ್ಮೂರಿಗೆ. ಸೊ ಈಗ ಕಾರ್ ಕೂಡ ಪಾರ್ಕಿಂಗ್ ಮಾಡಿದ್ರಲ್ಲ, ಅಲ್ಲಿಗೆ ಹೋದ್ವಿ. ತುಂಬ ಖುಷಿಯಾಗ್ತಾ ಇತ್ತು, ಎಕ್ಸೈಟ್ಮೆಂಟ್ ಕುಂಟ ಕೂಡ ಇತ್ತು. ಯಾಕಂದರೆ ನಾನೀಗ ತೀರ ಹತ್ರದಿಂದ ಹಳದಿ ಶಾಸ್ತ್ರ ಇದಕ್ಕೆಲ್ಲ ರೀಸೆಂಟಾಗಿ ಯಾವುದೇ ಫಂಕ್ಷನ್ಸ್ಗೆ ಭಾಗಿಯಾಗೋದಕ್ಕಾಗಿರಲಿಲ್ಲ. ಈಗ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಲ್ಲ ಫ್ಯಾಮಿಲಿ ಜೊತೆ, ತುಂಬಾ ಖುಷಿಯಾಗ್ತಾ ಇತ್ತು. ನಾನು ಅಕ್ಕ ಇಬ್ಬರು ಸೇರಿಬಿಟ್ರಂತೂ ಹೊಟ್ಟೆ ಹೊಡೆಯೋದ್ರಲ್ಲಂತೂ ಸಿಕ್ಕಾಪಟ್ಟೆ ಫನ್ನಿಯಾಗಿರುತ್ತೆ. ನಗಾಡಿಕೊಂಡು ಅದು ಇದು ಒಬ್ರು ಕಾಲು ಎಳ್ಕೊಂಡು ಚೆನ್ನಾಗಿರ್ತಾ ಇತ್ತು. ಹಾಗೆ ಹೋಗ್ತಾ ಬಂದಿವೆ, ಡೀಸೆಲ್ ಹಾಕ್ಸೋಣ ಅಂತ ಅಂದ್ಬಿಟ್ಟು ಪೆಟ್ರೋಲ್ ಬಂಕ್ ಕೂಡ ಬಂದ್ವಿ, ಡೀಸೆಲ್ ಹಾಕ್ಸ್ಕೊಂಡು. ನೆಕ್ಸ್ಟ್ ಅಲ್ಲಿಂದ ನಾವು ಹೊರಟಿದ್ದು, ಆನ್ ದಿ ವೇ ಸಿಗುತ್ತೆ ನಮ್ಮ ದೊಡ್ಡಮ್ಮನ ಮನೆ, ಅಲ್ಲಿಗೆ ಹೋದ್ವಿ. ಆ ಥರ ವಾಶ್ರೂಮ್ಗೆ ಹೋಗ್ತೀನಿ ಅಂತ ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ದ. ಅಲ್ಲಿ ಎಲ್ಲ ಚೆನ್ನಾಗಿದೆ, ಅದು ಕೂಡ ಹಳ್ಳಿನೇ, ಅಲ್ಲೆಲ್ಲ ಹಸು ಎಲ್ಲ ಇದೆ. ದೊಡ್ಡಮ್ಮ ರೆಡಿ ಆಗ್ತಾಯಿದ್ರು, ಅವರು ನಮ್ಮ ಜೊತೆ ಬರ್ತಾಯಿದ್ರು, ಬಟ್ ಅವರಿನ್ನೂ ಕಂಪ್ಲೀಟಾಗಿ ರೆಡಿ ಆಗಿರಲಿಲ್ಲ. ಅವ್ರು ರೆಡಿ ಆಗ್ತಾಯಿದ್ರು, ಅಲ್ಲಿ ತನಕ ನಾವೆಲ್ಲ ವೆಯ್ಟ್ ಮಾಡೋಣ ಅಂತ ಕುತ್ಕೊಂಡು ಎಲ್ಲರೂ ಮೊಬೈಲ್ ನೋಡ್ತಾ ಕೂತಿದ್ದಾರೆ. ನಮ್ಮ ಅತ್ತರ್ವನ್ನ ಅಮ್ಮಯಿಂದ ಕರ್ಕೊಂಡು ಹೋಗ್ತಾಯಿದ್ರು, ನಾನು ವ್ಲಾಗ್ ಮಾಡ್ತಾಯಿದ್ದೆ. ಸೊ ಹೀಗೆ ಎಲ್ಲ ಒಂದು ಸ್ವಲ್ಪ ಹೊತ್ತು ಮಾತುಕತೆ ಎಲ್ಲ ಆಡಿ ದೊಡ್ಡಮ್ಮ ಬಂದರು, ಅವರು ಕೂಡ ರೆಡಿ ಆದರು. ಫೈನಲಿ ಎಲ್ಲರೂ ಕೂಡ ಹೊರಟಿದ್ದೀವಿ. ಇಲ್ಲಿ ಅಣ್ಣಂದಿರಿದ್ದಾರೆ, ಅತ್ತಿಗೆದಿರಿದ್ದಾರೆ, ನಮ್ಮ ದೊಡ್ಡಮ್ಮ ನಮ್ಮ ಜೊತೆ ಬರ್ತಾ ಇದ್ದಾರೆ. ಎಲ್ಲ ರೇಗಿಸ್ತಾ ಇದ್ರು ಶಿವುಗೆ, ನಿಂದು ಯಾವಾಗ ಮದುವೆ ಅದು ಇದು ಅಂತ ಅಂದ್ಬಿಟ್ಟು ಹೀಗೆ ಫನ್ನಿಯಾಗಿ ಏನೇನೋ ಮಾತಾಡಿಕೊಂಡು. ಮದುವೆ ಅಂತ ಬಂದಾಗ ಖುಷಿ ಆಗುತ್ತಲ್ವಾ, ಆ ವಿಚಾರಗಳು, ಎಲ್ಲರೂ ಒಟ್ಟಿಗೆ ಸೇರ್ತೀವಿ, ಇದೊಂದು ಖುಷಿ ವಿಷಯ ಎಲ್ಲರೂ ಒಟ್ಟಿಗೆ ಸೇರೋದು. ಅಣ್ಣಂದಿರು, ಅತ್ತಿಗೆದಿರು, ಒಂದಷ್ಟೊತ್ತು ನಾವು ಆನ್ ದಿ ವೇ ಊರಿಗೆ ಹೋಗ್ಬೇಕಾದ್ರೆ ಒಂದು ವಿಸಿಟ್ ಬರ್ತೀವಿ, ಏನೋ ಒಂಥರ ಖುಷಿ ನಮ್ಮ ದೊಡ್ಡಮ್ಮನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಯಾಕಂದರೆ ಯಾವಾಗಲೂ ಬರೋದೇ ಯಾವಾಗಲೂ ಒಂದ್ಸಲ, ಬಂದಾಗ ಈ ಥರ ಮೀಟ್ ಮಾಡಿದ್ರೆ ಖುಷಿ ಆಗುತ್ತೆ ಅಂತ. ಸೊ ಈಗೆಲ್ಲರೂ ಕಾರ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ 4 ಗಂಟೆಗೆ, ಸಂಜೆ 4 ಗಂಟೆಗೆ ಶಾಸ್ತ್ರ ಕೂರಿಸೋದು ಅಂತ ಹೇಳಿದರು. ನಮಗೆ ಸಮಯ ಬಂದು ಈಗ ಆಲ್ರೆಡಿ 4:15 ಆ ಥರ ಆಗಿಬಿಟ್ಟಿತ್ತು. ಹೋಗೋಣ ಬೇಗ, ಇಲ್ಲೇ ಆ್ಯಕ್ಚುಲಿ ಮಳೆ ಬರ್ತಾ ಇತ್ತು. ಬಟ್ ನಾವು ಊರಿಗೆ ಹೋಗಿದ ತಕ್ಷಣ ನನಗೆ ಶಾಕ್ ಆಗೋಯಿತು. ನಾವೇನೇನೋ ಅಂದ್ಕೊಂಡು ಹೋದ್ವಿ ರೀಲ್ಸ್ ಎಲ್ಲ ಮಾಡೋಣ ಅಂತ, ಬಟ್ ಅಲ್ಲಿ ಜನ ಕೂತಿದ್ದೆಲ್ಲ ನೋಡಿ, ಹಳ್ಳಿ ಕಡೆ ನೋಡಿ, ಒಂದು ಫಂಕ್ಷನ್ ಅಂತಂದರೆ ಎಷ್ಟು ಜನ ಬರ್ತಾರೆ ಆ ಒಂದು ಶಾಸ್ತ್ರ ಮಾಡೋದಕ್ಕೆ, ಆ ಫಂಕ್ಷನ್ಸ್ ಎಲ್ಲ ಸೆಲೆಬ್ರೇಟ್ ಮಾಡೋದಕ್ಕೆ. ನನ್ನ ಮೈಂಡ್ ಸೆಟ್ ಹತ್ರ ಇರಲೇ ಇಲ್ಲ, ಮಾಮೂಲಿ ಹತ್ತಿರದ ರಿಲೇಟಿವ್ಸ್ ಇರ್ತಾರೆ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ನೋಡಿ, ಇದನ್ನು ಅಂಗಳ ಅಂತಾರೆ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ಮಮ್ಮಿ ಇದಾರಲ್ಲ, ಅವರ ಅಪ್ಪನ ಮನೆ ಇದು. ಅಲ್ಲಿ ಏನು ಹುಡುಗ ಕೂತಿದಾರಲ್ವ ನಮ್ಮಣ್ಣ, ಅವ್ರ ಹಿಂದೆಗಡೆ ಮನೆ ಇದೆಯಲ್ಲ, ಅದು ನಮ್ಮ ಸೋದರತ್ತೆ ಮನೆ. ಅಲ್ಲಿ ನಾವು ಚಿಕ್ಕವರಿದ್ದಾಗಿಂದ ನಾವು ಆಡಿ ಬೆಳೆದಿದ್ದು. ರಜಾ ಬಂದರೆ ಸಾಕು, ಸಮ್ಮರ್ ಹಾಲಿಡೇಸ್ ಬಂದರೆ ಸಾಕು, ಅಲ್ಲಿ ಹೊರಟೋಗ್ಬಿಡ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು ಆಗ. ಈಗೆಲ್ಲ ಏನು ಅಂದರೆ ಎಲ್ಲ ಸಿಟಿಗೆ ಶಿಫ್ಟ್ ಆಗಿದ್ದಾರೆ, ಒಬ್ಬರು ಇಬ್ಬರು ಆ ಥರ ಅಷ್ಟೇ ಇರೋದು. ನೋಡಿ, ಸುತ್ತ ಅಂಗಳ ಅಂತ ಹೇಳ್ತೀವಿ ಅದನ್ನು, ಸುತ್ತ ಹಳ್ಳಿಲಿರೋರಿಗೆ ಇದು ಅನುಭವ ಆಗಿರುತ್ತೆ. ನಮಗಂತೂ ಎಲ್ಲ ಅನುಭವನೂ ಕೂಡ ಇದೆ, ಯಾಕಂದರೆ ನಾವು ಏನು ಹುಟ್ಟಿದಾಗ್ಲಿಂದನೇ ನಾವು ಸಿಟೀಲಿ ಇರೋವಂಥದ್ದಲ್ಲ. ಅಪ್ ಟು ಒಂದು 4 ಇಯರ್ಸ್ ತನಕ ನಾವು ಹಳ್ಳಿಲೇ ಇದ್ದೀವಿ. ನಾನು ಹುಟ್ಟಿದ 4 ವರ್ಷಕ್ಕೆ ನಾವು ಮೈಸೂರಲ್ಲಿ ಬಂದು ಸೆಟ್ಲ್ ಆಗಿದ್ದು. ನಮ್ಮ ಡ್ಯಾಡಿ ಜಾಬ್ ಆಗಿದ್ದರೂ ಕೂಡ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ರು.
ಅದಾದಮೇಲೆ ನಾವು ನನಗೊಂದು 4 ಇಯರ್ಸು, ನನ್ನ ತಮ್ಮನಿಗೊಂದು 3 ಇಯರ್ಸ್ ಇತ್ತು. ಅಕ್ಕ ಆಲ್ಮೋಸ್ಟ್ ಒಂದು 5th ಸ್ಟ್ಯಾಂಡರ್ಡ್ಗೆ ನಾವು ಮೈಸೂರಿಗೆ ಬಂದಿದ್ದು. ಅಕ್ಕ 5th ಇದ್ಲು, ನಾನು LKG ಡೈರೆಕ್ಟ್ ಅಡ್ಮಿಷನ್ ಮೈಸೂರಲ್ಲಿ. ಸೊ ನಮಗೆ ಹಳ್ಳಿ ಪರಿಚಯ ಇದೆ, ಬಟ್ ಅದಾದಮೇಲೆ ಸ್ವಲ್ಪ ರಜಕ್ಕಷ್ಟೇ ಹೋಗಿ ಆಟಾಡ್ತಾ ಇದ್ವಿ. ಅಕ್ಕ ಎಲೆ ಅಡಿಕೆ ಎಲ್ಲ ಕೊಡ್ತಾಯಿದ್ಲು, ಕುಂಕುಮ ಎಲ್ಲ ಕೊಡ್ತಾಯಿದ್ರು, ಒಂಥರ ಚೆನ್ನಾಗಿತ್ತು. ರೈಟ್ ಟೈಮ್ಗೆ ಹೋಗಿ ಜಾಯ್ನ್ ಆದ್ವಿ. ಮದುವೆ ಶಾಸ್ತ್ರಗಳೆಲ್ಲ ಏನೇನು ಮಾಡ್ತಿದ್ದಾರೆ ಅದನ್ನೆಲ್ಲ ನೋಡಿ ಒಂಥರ ಖುಷಿ ಆಯಿತು. ನೋಡಿ ಅದು ಸುತ್ತ ಹೆಂಗೆ ಕುತ್ಕೊಂಡಿದ್ದಾರೆ, ಒಂಥರ ನನಗೆ ಒಂದು ಹೊಸ ಅನುಭವ ಅಂತ ಅನ್ನಿಸ್ತು. ಹೊಸ ಅನುಭವ ಅಂತ ಏನಕ್ಕೆ ಅನ್ನಿಸ್ತು ಅಂದರೆ, ಈ ಥರ ನಮ್ಮ ಸಿಟಿ ಕಡೆ ಇಷ್ಟೊಂದು ಹೀಗಿರೋದಿಲ್ಲ ಅದು ಫಂಕ್ಷನ್ಸ್ ಅಂತ ಅಂದರೆ ಬೇರೆ ಥರನೇ ಇರುತ್ತೆ. ನಾವು ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಸೇರಿದ್ವಿ, ಎಲ್ಲರೂ ನೋಡಿದ್ವಿ ಒಟ್ಟಿಗೆ. ಈ ಥರ ಮದುವೆ ಫಂಕ್ಷನ್ಸ್ಗಳು ಈ ಥರ ಆದಾಗಲೇ ನಾವೆಲ್ಲರೂ ಸೇರೋದಕ್ಕೆ ಆಗೋದು. ಸೊ ಇಲ್ಲಿರೋರು ಇವರು ಕೂಡ ನಮ್ಮ ಮಾವನ ಮಗಳು, ಅವ್ರ ಜೊತೆ ಹೀಗೆ ಮಾತಾಡಿಕೊಂಡು ಇದು ಶಾಸ್ತ್ರಗಳೆಲ್ಲ ಹಾಕ್ತಾ ಇತ್ತು. ಫೈನಲಿ ಖುಷಿ ಆಯಿತು. ಅದಾದಮೇಲೆ ಇದನ್ನೇನು ಎತ್ತಿಡೋದಕ್ಕೆಲ್ಲ ಹೇಳ್ತಾಯಿದ್ರು, ನನಗೆ ಎಲ್ಲಿಡಬೇಕು ಅನ್ನೋದೇ ಕನ್ಫ್ಯೂಷನ್ ಇತ್ತು. ಆ ಮನೇಲಿ ಇಡಬೇಕಾ ಈ ಮನೇಲಿ ಇಡಬೇಕಾ ಅಂತ ಅದನ್ನೇ ಕೇಳಿಕೊಂಡು ಅಲ್ಲಿ ಇಲ್ಲಿ ಓಡಾಡೋದೇ ಆಗ್ತಾಯಿತ್ತು. ಕುಂಕುಮ ಎಲ್ಲ ಕೊಡ್ತಿದ್ದಾರೆ, ಆಮೇಲೆ ಇಲ್ಲ ಈ ಕಡೆ ಇಡಿ ಅಂತ ಅಂದರು, ಅಲ್ಲೇ ಇಡ್ತಾ ಇದೆ. ಅವ್ರಿಗೆ ಏನಂದರೆ ಅದು ಶಾಸ್ತ್ರ, ಫಸ್ಟು ಎಣ್ಣೆ ಎಲ್ಲ ಎಣ್ಣೆ ಅರಿಶಿನ ಎಲ್ಲ ಒತ್ತುತ್ತಾರಲ್ವ, ಅದಾದಮೇಲೆ ನೀರು ಹಾಕ್ತಾರೆ. ಅರಿಶಿನದ ನೀರು ಹಾಕಿ ಸ್ನಾನ ಮಾಡಿಸ್ಕೊಂಡು ಬಂದಮೇಲೆ ಮತ್ತೆ ಇನ್ನೊಂದು ಸಲ ಶಾಸ್ತ್ರ ಮಾಡ್ತಾರಲ್ಲ, ಅದನ್ನು ಮಾಡ್ತಿದ್ದಾರೆ. ಹೀಗೆ ಆರತಿ ಕೂಡ ಮಾಡ್ತಾಯಿದ್ರು. ಆಮೇಲೆ ಒಂದು 3 ಜನ ಮಾಡಿ ಅಂತ ಹೇಳಾದ್ಮೇಲೆ ಈಗ ಬಂದ್ರಲ್ಲ ಇವರು ಕೂಡ, ನನ್ನ ದೊಡ್ಡಮ್ಮ ಮಗ ಇದ್ದಾರಲ್ಲ ಅವರ ವೈಫ್ ನಮ್ಮ ಅತ್ತಿಗೆ, ಮತ್ತು ಇನ್ನೊಬ್ಬರು ಆಂಟಿ ಎಲ್ಲ ಸೇರಿಕೊಂಡು ಆರತಿ ಮಾಡಿದ್ವಿ. ಚೆನ್ನಾಗಿತ್ತು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಮಾತಾಡಿಸ್ದಂಗೆ ಆಯಿತು. ಅದಾದಮೇಲೆ ನೋಡಿ ಊಟಕ್ಕೆ ಅಲ್ಲಲ್ಲೇ ಇಮ್ಮಿಡಿಯೇಟಾಗಿ ಊಟಕ್ಕೆ ಕೂಡ ಶಾಸ್ತ್ರ ಎಲ್ಲ ಆದಮೇಲೆ ಬಡಿಸ್ಬಿಡ್ತಾರೆ. ಅದು ಅಂಗಳದಲ್ಲೇ ಆ್ಯಕ್ಚುಲಿ ಅವತ್ತು ಪವರೇ ಇರಲಿಲ್ಲ, ಸುಮಾರು ಹೊತ್ತು ತನಕ ನೋಡಿ ಅಡುಗೆ ಎಲ್ಲ ಒಳಗಡೆ ಮಾಡಿದ್ದಾರೆ, ಬಟ್ ಅದನ್ನು ಬಡ್ಸೋದಕ್ಕೀಗ ಎಲ್ಲ ಒಂದೊಂದಾಗಿ ಹೊರಗಡೆ ತೊಗೊಂಡು ಹೋಗ್ತಾಯಿದ್ರು. ನಾನು ವ್ಲಾಗ್ಸ್ ಮಾಡ್ತಾಯಿದ್ದೆ, ನಾನು ಹೋಗಿ ಬಡಿಸ್ಬೋದಿತ್ತು, ಬಟ್ ನಂಗೆ ವ್ಲಾಗ್ ಮಾಡ್ಕೊಡೋರು ಯಾರೂ ಇರಲಿಲ್ವಲ್ಲ, ಅದಕ್ಕೆ ವ್ಲಾಗ್ ಮಾಡೋಣ ಅಂತ ನಾನು ವ್ಲಾಗ್ ಮಾಡ್ತಾಯಿದ್ದೆ. ಪ್ರತಿ ಸಲ ಏನಾಗ್ಬಿಡುತ್ತೆ ಅಂದರೆ ಎಲ್ಲಿಗೆ ಹೋದ್ರೂ ನಾವು ಇನ್ವಾಲ್ವ್ಮೆಂಟ್ ವ್ಲಾಗ್ ಮಾಡ್ತಾಯಿದ್ರೆ ಜಾಸ್ತಿ ತೋರಿಸೋದಕ್ಕಾಗಲ್ವೇನೋ ಅದು ಇದು ಅಂದ್ಕೊಂಡು ಹಂಗಾಗ್ಬಿಡುತ್ತೆ. ಬಟ್ ಇದೆಲ್ಲ ಒಂದು ಮೆಮೊರೀಸ್, ಬ್ಯೂಟಿಫುಲ್ ಮೆಮೊರೀಸ್. ಇದನ್ನು ಆ ಫಂಕ್ಷನ್ ಅನ್ನೋದು ಮುಗ್ದೋಗ್ಬಿಡುತ್ತೆ, ಬಟ್ ಇದೆಲ್ಲ ವೀಡಿಯೋಸ್ ಇದ್ದಾಗ ಅದೊಂದು ಮೆಮೊರೀಸ್ ಇರುತ್ತೆ, ನಾವು ಯಾವಾಗಲಾದರೂ ತೆಗೆದು ನೋಡ್ಬೋದು, ನಮ್ಗೆ ಸಾಕಷ್ಟು ಖುಷಿ ಕೊಡುತ್ತೆ. ನನ್ನೆಲ್ಲ ರಿಲೇಟಿವ್ಸ್ನ ನೋಡಿ ಭಾಳ ಖುಷಿಯಾಯಿತು. ಅದಾದಮೇಲೆ ನಾವು ಊಟಕ್ಕೆ ಕತ್ಲೆ ಆಗಿಬಿಡ್ತಲ್ಲ, ನಾವು ಇಲ್ಲಾಂದರೆ ಅಲ್ಲೇ ಹೊರಗಡೆ ಊಟ ಮಾಡ್ತಾಯಿದ್ವಿ. ಸೊ ಕತ್ಲೆ ಆಯಿತು ಅಂದ್ಬಿಟ್ಟು ಅವರಿಗೆಲ್ಲ ಊಟ ಎಲ್ಲ ಆದಮೇಲೆ ಮತ್ತೊಂದಷ್ಟು ಜನ ಇಲ್ಲಿ ಮನೆ ಒಳಗಡೆ ಕೂರಿಸಿದ್ರು, ನಾವು ಊಟ ಮಾಡ್ತಾಯಿದ್ದೀವಿ. ಪಾಯಸ ಮತ್ತು ಸ್ವೀಟ್ ಬೂಂದಿ, ಬಾತು, ಪಲ್ಯ, ಅನ್ನ ಸಾಂಬಾರು, ಹಪ್ಪಳ ಇದೆಲ್ಲ ಇತ್ತು. ಊಟ ಎಲ್ಲ ಮಾಡಿದ್ವಿ, ನಮ್ಮ ಹತ್ತರವ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ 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 ಅಂತ, ಬಟ್ ನಮಗಂತೂ ಬರೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಇನ್ನೊಂದೇನಂತ ಅಂದರೆ ನಾವೆಲ್ಲ ಫ್ಯಾಮಿಲಿಯವ್ರ ಜೊತೆ ಎಲ್ಲ ನಿಂತ್ಕೊಂಡು ಹರಟೆ ಹೊಡಿತಿದ್ದೀವಿ, ಬಟ್ ಆ ಥರವ ಹೋಗೋಣ ಅಂತ. ಅವನು ಜಾಸ್ತಿ ಅಳೋದೇನು ಅಂದರೆ ಅವ್ನು ಸ್ವಲ್ಪ ಅವಾಗವಾಗ ಏನು ಬರಲ್ಲ ಅಲ್ವಾ, ಅಡ್ಜಸ್ಟ್ ಆಗಿರಲ್ವಲ್ಲ. ಅವ್ನಿಗೆ ಸ್ವಲ್ಪ ಹೊತ್ತು ಬಂದಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿಯಾಗಿ ಆಟಾಡ್ದ, ಎಲ್ಲರ ಜೊತೆನೂ ಅವನೇ ಎದ್ದು ಹೋಗೋದು, ಆ್ಯಪಲ್ ನೋಡಿದ ತಕ್ಷಣ ಆ್ಯಪಲ್ ಬೇಕು ಅಂದ್ಕೊಂಡು ನೋಡಿ, ನಮ್ಮ ದೊಡ್ಡಮ್ಮ ನಮ್ಮ ಅತ್ತೆ ಅಕ್ಕಂದಿರು ಎಲ್ಲ ಓಡಾಡ್ತಾಯಿದ್ದಾರೆ. ಅದಾದಮೇಲೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ಅದರಲ್ಲೂ ಜಾಸ್ತಿ ನವೀನ್ಗಂತೂ ಜಾಸ್ತಿ ಹಿಂಸೆ ಕೊಟ್ಬಿಡ್ತಾನೆ, ಹೋಗೋಣ ಹೋಗೋಣ ಅಂತ. ನನಗಂತೂ ಎಲ್ಲರೂ ಇದ್ರೆ ಅವ್ರ ಜೊತೆ ಮಾತಾಡ್ಕೊಂಡು ಇರಬೇಕಂತ ಅನಿಸ್ತಾಯಿತ್ತು, ಅವರೆಲ್ಲರೂ ಇಲ್ಲ ಒಟ್ಟಿಗೆ ಮದುವೆ ಮುಗಿಸ್ಕೊಂಡು ಹೋಗಿರಿ ಅಂತ. ಬಟ್ ನಾವು ಅದ್ರ ನೆಕ್ಸ್ಟ್ ಡೇ ಬರೋದಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರನೇ ಇವತ್ತು ಅಟೆಂಡ್ ಮಾಡಿ ಬರೋಣ, ಆಮೇಲೆ ಮದುವೆ ದಿನ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನೋಡಿ ಫೈನಲಿ ಎಲ್ರದ್ದು ಊಟ ಆಗಿ ಹರಟೆ ಹೊಡಿತಾ ನಿಂತಿದ್ದಾರೆ. ನಾವು ಈಗ ಮನೆಗೆ ಬಂದ್ವಿ, ಮನೆಗೆ ಬಂದಾಗ ಆಲ್ಮೋಸ್ಟ್ ಒಂದು 9 ಗಂಟೆ ಒಳಗಡೆ ಬಂದುಬಿಟ್ವಿ. ಅದಾದಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಏನು ಮಾಡಲಿಲ್ಲ, ಅದು ನೆಕ್ಸ್ಟ್ ಡೇ ವ್ಲಾಗು ಅದು ಈವ್ನಿಂಗ್ ತೋರಿಸ್ತಾ ಇದ್ದೀನಿ. ಏನಿದು ಕಾರಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಸ್ವಲ್ಪ ಆ ಥರ ಹಂಗೆ ಶಾಪಿಂಗ್ ಮಾಡಬೇಕಿತ್ತು, ಆ ವ್ಲಾಗಿದ್ದು ಅದರ ನೆಕ್ಸ್ಟ್ ಡೇ ವ್ಲಾಗಿದ್ದು ಅದನ್ನು ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಂದರೆ ಅದೊಂದು ಶಾಸ್ತ್ರ, ಹಳದಿ ಶಾಸ್ತ್ರದ್ದು ಸ್ವಲ್ಪನೇ ಇತ್ತಲ್ಲ, ಸೊ ಸ್ವಲ್ಪ ಲೆಂತಿ ವೀಡಿಯೋ ಮಾಡೋಣ. ಕೆಲವರು ಹೇಳ್ತಿರ್ತಾರೆ ಶಾರ್ಟ್ ಆಗಿರುತ್ತೆ, ಸ್ವಲ್ಪ ಲೆಂತಿ ಇರಲಿ ವೀಡಿಯೋಸ್ ಅಂತ. ಸೊ ಅದಕ್ಕೋಸ್ಕರ ಅದ್ರ ನೆಕ್ಸ್ಟ್ ಡೇ ವ್ಲಾಗ್ನು ಕೂಡ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಿಟಿಗೆ ಹೋಗ್ತಾಯಿದ್ದೀವಿ. ಸಿಟಿ ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂದರೆ ಗರುಡ ಮಾಲ್ಗೆ ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ಆ ಥರವನ್ಗೆ ಶಾಪ್ ಮಾಡಬೇಕಿತ್ತು. ನನಗೇನು ತೊಗೊಳ್ಳೋವಂಥದ್ದೇನೂ ಇರಲಿಲ್ಲ, ಅವನಿಗೇನೆ ತೊಗೋಬೇಕಿತ್ತು. ನನಗೆ ತೊಗೊಳೋದಕ್ಕೆ ಅಂತ ಹೋದಾಗ ನಾನು ಅವನು ಕಾನ್ಸಂಟ್ರೇಟ್ ಮಾಡೋದಕ್ಕಾಗಲ್ಲ, ಅದಕ್ಕೋಸ್ಕರ ಪ್ರತಿ ಸಲ ಅವರವರಿಗೆ ತೊಗೊಳೋದಕ್ಕೆ ಹೋದಾಗ ಒಂದ್ಸಲ ಹೋದರೆ ನನಗೆ ಅಂತಲೇ ಹೋಗಬೇಕು, ಒಂದ್ಸಲ ನವೀನ್ಗೆ ಅಂತಲೇ ಹೋಗಬೇಕು, ಇಲ್ಲ ಅತ್ರವಂಗೆ ಅಂತಲೇ ಹೋಗಬೇಕು. 3 ಜನಕ್ಕೆ ಒಟ್ಟಿಗೆ ಶಾಪ್ ಮಾಡ್ತೀವಿ ಅನ್ನೋದು ಪ್ರಾಬಬ್ಲಿ ಸುಳ್ಳು ಅಂತಲೇ ಹೇಳ್ಬೋದು, ಯಾಕಂದರೆ ಆಗೋದಿಲ್ಲ.
ನಂದೇ ಸುಮಾರು ಹೊತ್ತಾಗ್ಬಿಡುತ್ತೆ. ಇನ್ನು ನವೀನ್ ಅವ್ರಿಗೆ ಸೆಲೆಕ್ಷನ್ ಎಲ್ಲ ಹೇಳಬೇಕು, ಇದು ಓಕೆನಾ ಇಲ್ವಾ ಅದು ಇದು ಅಂತ, ಹಂಗಾಗದೇ ಇಲ್ಲ. ಅದಕ್ಕೆ ಇವನಿಗೆ ಶಾಪ್ ಮಾಡೋಣ ಅಂತ ಬಂದ್ವಿ, ಖುಷಿಯಾಗ್ಬಿಟ್ಟ. ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆ ಎಸ್ಕಲೇಟರ್ ವರ್ಕ್ ಆಗ್ತಾ ಇರಲಿಲ್ಲ, ಆದರೂ ಕೂಡ ಅವ್ನು ಬಿಡ್ತಾ ಇರಲಿಲ್ಲ. ಹೋಗೋಣ ಅದರಲ್ಲೇ ಚೆನ್ನಾಗಿರುತ್ತೆ ಅಂತ ನೋಡಿದ್ರೆ ಇಳ್ಕೊಂಡು ನಡ್ಕೊಂಡು ಹೋಗಬೇಕಿತ್ತು. ಓಕೆ ಫೈನ್ ಅಂತ ಹೋಗ್ತಾ ಇದ್ದೀವಿ. ಮಕ್ಕಳಿಗೆ ಹೊರಗಡೆ ಕರ್ಕೊಂಡು ಬಂದಷ್ಟು ಆ್ಯಕ್ಟಿವ್ ಆಗಿರ್ತಾರೆ, ಖುಷಿ ಪಡ್ತಾರೆ. ಬಟ್ ನಮ್ಮ ಹತ್ರ ಒಂದು ಪ್ರಾಬ್ಲಮ್ ಏನು ಗೊತ್ತಾ, ಶಾಪಿಂಗ್ ಬಂದಾಗ ಬಹಳ ಕಷ್ಟ ಅವನನ್ನು ಮೇಂಟೈನ್ ಮಾಡೋದು. ಅದೇನೋ ಗೊತ್ತಿಲ್ಲ, ಗಂಡು ಮಕ್ಕಳೇ ಇಷ್ಟೊಂದು ತರಲೆಗಳ ಏನೋ ಅಂತ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತರಲೆ. ಆ ಥರವನ್ನು ವೀಡಿಯೋಸಲ್ಲಿ ನೋಡಿದ್ರೆ ಮೇ ಬಿ ಅವ್ನು ತುಂಬ ಗುಡ್, ತುಂಬ ಇನ್ನೋಸೆಂಟ್ ಅನಿಸುತ್ತೆ, ಅವ್ನು ತರಲೆನೇ ಮಾಡಲ್ವೇನೋ ಅನ್ನೋ ಥರ. ಬಟ್ ಅವ್ನು ಎಷ್ಟು ಪಾಟ್ಲೆ ಕೊಡ್ತಾನೆ ಅಂದರೆ, ಆಮೇಲೆ ನೋಡಿ ಅವನೇ ಬಟ್ಟೆ ತೆಗ್ದು ತೆಗ್ದು ಕೊಡ್ತಾ ಇರೋದು, ಇಟ್ಕೋತಾ ಇದ್ದಾನೆ ನೋಡಿ ಯಾವ ಥರ ಕಾಣುತ್ತೆ ಏನೋ ಅಂದ್ಬಿಟ್ಟು. ಅದೇನೋ ಅವನಿಗೆ ಆ ಚೆಕ್ಸ್ ಚೆಕ್ಸ್ ಇಷ್ಟ ಆಗಿಬಿಟ್ಟಿದೆ ಅನಿಸುತ್ತೆ. ಬಿಡ್ತಾನೆ ಇಲ್ಲ, ಅವ್ರ ಪಾಪ ಒಂದಷ್ಟು ಸೆಲೆಕ್ಷನ್ಸ್ ಮಾಡ್ಕೊಂಡು ಬಂದು ಅವನಿಗೆ ಸೈಜ್ ಆಗುತ್ತಾ ಅಂತ ನೋಡ್ತಾ ಇದ್ರಲ್ಲ, ಅವ್ನಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಎತ್ಕೊಂಡು ಎತ್ಕೊಂಡು ಅವನು ಅವನಿಗೆ ಚೆನ್ನಾಗಿ ಕಾಣುತ್ತಾ ಇಲ್ವಾ ಅಂತ ಹಿಂಗೆ ಇಟ್ಕೊತಾ ಇದ್ದ. ನನಗೆ ನಗು ಬರ್ತಾ ಇತ್ತು, ಶಾಪಿಂಗ್ ಮಾಡೋಂಗೆ ಆದ ನನ್ನ ಮಗ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಅವ್ನಿಗೆ ಯಾವ್ದು ಬೇಕೋ ಅದನ್ನು ಅವನೇ ಸೆಲೆಕ್ಟ್ ಮಾಡ್ಕೋತಾನೆ. ಮೇ ಬಿ ಅವ್ನು ಈಗಲಿಂದನೇ ಶುರು ಮಾಡ್ತಿದ್ದಾನೆ ಅಂತ ಅನಿಸ್ತು. ಅದಾದಮೇಲೆ ಕ್ಯೂಟ್ ಕ್ಯೂಟ್ ಆಗಿರೋ ಹೆಣ್ಮಕ್ಳು ಬಟ್ಟೆಗಳಂತೂ ಸಖತ್ತಾಗಿತ್ತು, ಹಂಗಂತೂ ತುಂಬ ಫೀಲ್ ಆಗ್ತಾಯಿತ್ತು. ಗಂಡು ಮಕ್ಳಿಗೆ ಅದೇ ಟಿ ಶರ್ಟ್ಸು ಅದೇ ಶರ್ಟ್ಸು ಇಂಥವೇ ಏನಾದರೂ ತೊಗೊಬೇಕು, ಬಟ್ ಹೆಣ್ಮಕ್ಳಿಗೆ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರೋದು ಸಿಗುತ್ತೆ ಅಂತ ನಾವು ಝುಡಿಯೋಲ್ಲಿ ಶಾಪ್ ಮಾಡ್ತಿರೋದು. ಪರವಾಗಿಲ್ಲ, ಇಲ್ಲಿ ಪ್ರೈಸ್ ಎಲ್ಲ ತುಂಬಾ ರೀಸನಬಲ್ ಆಗಿರುತ್ತೆ ಮತ್ತು ವರ್ತಿ ಅಂತ ಅನಿಸುತ್ತೆ. ತೀರಾ ಕಾಸ್ಟ್ಲಿ ಇಲ್ಲ. ನಮಗೆ ಥಾಟ್ ಇರುತ್ತೆ ಹೆಂಗಿರುತ್ತೋ ಏನೋ, ಇಲ್ಲೆಲ್ಲ ತುಂಬ ಕಾಸ್ಟ್ಲಿ ಇದೆಯೇನೋ, ತೊಗೊಳೋದಕ್ಕೆ ಆಗಲ್ವೇನೋ, ನಮ್ಗೆ ಕಷ್ಟ ಆಗ್ಬೋದು. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ನನ್ನ ಪ್ರಕಾರ ಝುಡಿಯೋದಲ್ಲಿ ಆರಾಮಾಗಿ ಶಾಪ್ ಮಾಡ್ಬೋದು. ರೇಟ್ ಕೂಡ ತುಂಬ ರೀಸನಬಲ್ ಪ್ರೈಸಲ್ಲೇ ಇರುತ್ತೆ. ನನ್ನ ಮಗಂಗೆ ಅದು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನು ತಗೊಳ್ಳಿ ಅಂತ ಅಂದೆ. ಅದಕ್ಕೆ ನವೀನ್ ನೋಡ್ತಾ ಇದ್ದಾರೆ, ಅವ್ನು ನೋಡಿ ಅವ್ನು ಬಿಡ್ತಾನೆ ಇಲ್ಲ. ನಾವು ಬಿಟ್ಟರು ಅವ್ನು ಮಾತ್ರ ಅದನ್ನು ಅವನಿಗೆ ಮನಸ್ಸೇ ಆಗ್ತಿಲ್ಲ. ಬಟ್ ನನಗೇನೋ ಅದು ಅಷ್ಟೊಂದು ಚೆನ್ನಾಗಿರಲ್ಲ, ಆ ಥರದ್ದು ಹಾಕಿದ್ದಾನೆ ಚೆಕ್ಸ್ ಚೆಕ್ಸಲ್ಲಿ. ಸೊ ಅದು ಬೇಡ ಅಂತ ಬೇರೆದೆಲ್ಲ ತೆಗೆದು ಪಾಪ ಅವ್ನಿಗೆ ಯಾವ್ದು ಇಷ್ಟ ಆಗುತ್ತೆ ಅದು ನೋಡಿ. ಇದೊಂದು ಸ್ಕರ್ಟ್ ನಂಗೆ ಕ್ಯೂಟ್ ಅಂತ ಅನ್ನಿಸ್ತು, ಬಟ್ ಏನು ಮಾಡೋದು ಆ ಥರ ಹಂಗೆ ತೊಗೊಳಂಗಿಲ್ವಲ್ಲ. ಸೊ ಹೀಗೆ ಶಾಪಿಂಗ್ ಎಲ್ಲ ಮಾಡಿದ್ವಿ. ಅದಾದಮೇಲೆ ನಂಗೆ ಸ್ವಲ್ಪ ಇತ್ತೀಚೆಗೆ ಸ್ಯಾಂಡಲ್ಸ್ ಮೇಲೆ ಕ್ರೇಜ್ ಬಂದುಬಿಟ್ಟಿದೆ. ಇಲ್ಲೂ ಕೂಡ ಪ್ರೈಸು ಪರವಾಗಿಲ್ಲ, ಚೆನ್ನಾಗೇ ಇದೆ. ನೋಡೋಣ ಯಾವುದಾದ್ರೂ ಹಂಗೇನೆ ಆ ಥರ ಹಂಗೆ ಶಾಪಿಂಗ್ ಅಂತ ಅಂದ್ಬಿಟ್ಟು ಒಂದು ಕಡೆ ಒಂದ್ಸಲ ತಿರುಗಿ ನೋಡೋದು, ಏನಾದರೂ ನಂಗೇನಾದ್ರೂ ಇಷ್ಟ ಆಗೋದು ಏನಾದ್ರೂ ಇದ್ರೆ ತೊಗೊಬಿಡೋಣ ಅಂತ. ಬಟ್ ನವೀನ್ ಯಾವತ್ತೂ ನಂಗೆ ರಿಸ್ಟ್ರಿಕ್ಟ್ ಮಾಡಿಲ್ಲ, ನಿಂಗೆ ಏನು ಬೇಕೋ ಅದನ್ನು ತಗೋ ಅಂತಾರೆ. ನಾನೇ ಸ್ವಲ್ಪ ಬಜೆಟ್ ಕ್ಯಾಲ್ಕುಲೇಷನ್ ಮಾಡೋದು. ಬಟ್ ನವೀನ್ ಅವ್ರು ನೆಕ್ಸ್ಟ್ ನಂಗೆ ಇದು ಇಷ್ಟ ಆಯಿತು ಅಂದರೆ ಆಯಿತು ತಗೋ ಅಂತ ಹೇಳ್ಬಿಡ್ತಾರೆ. ಬಟ್ ನಾನು ಬೇರೆ ಥರ ಎಲ್ಲ ಯೋಚನೆ ಮಾಡ್ತೀನಿ, ತೊಗೊಳ್ಳಾ ಬೇಡವಾ ಅಂತ ಒಂದು 10 ಸಲ ಯೋಚನೆ ಮಾಡಿ 11 ಸಲಕ್ಕೆ ನಾನು ತೊಗೊಳ್ಳೋದು. ಅದಾದಮೇಲೆ ನಾವೀಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಶ್ರೀ ರಾಜ್ ನೋವೆಲ್ಟೀಸ್ ಅಂತ ಅಂದ್ಬಿಟ್ಟು ಇಲ್ಲಿ ನಮಗೆ ಲೈಕ್ ನಾವು ಇದು ಹೇಳ್ತೀವಲ್ವ, ಗ್ಯಾರಂಟಿ ಬಳೆಗಳಿರ್ಬೋದು, ಸರಗಳಿರ್ಬೋದು, ಜುವೆಲ್ರೀಸ್ ಇರ್ಬೋದು, 1 ಗ್ರಾಮ್ ಜುವೆಲ್ರೀಸ್ ಇರ್ಬೋದು, ಅಂಥದ್ದೆಲ್ಲ ತುಂಬಾ ಚೆನ್ನಾಗಿ ಸಿಗುತ್ತೆ. ಇದು ನನ್ನ ಮದುವೆ ಟೈಮಿಂದ ನನಗಿದು ಅಂಗಡಿ ಪರಿಚಯ ಆಗಿ ಇಲ್ಲಿ ನೋಡ್ತಿದ್ದಿದ್ದು. ಇಲ್ಲಿಗೆ ಇವತ್ತು ಏನಕ್ಕೆ ಬಂದೆ ಅಂದರೆ ನನಗೆ ಲೈಕ್ ಆ್ಯಂಟಿಕ್ ಪೀಸಲ್ಲಿ ಈಗ ಬ್ಯಾಂಗಲ್ಸ್ ಬರುತ್ತಲ್ವಾ, ಆ ಥರ ಡಿಸೈನ್ಸಲ್ಲಿ ಯಾವುದಾದ್ರೂ ಬ್ಯಾಂಗಲ್ಸ್ ನೋಡೋಣ ಅಂತ ಅನ್ನಿಸ್ತು. ಚೆನ್ನಾಗಿರುತ್ತೆ ತೊಗೊಳೋದಕ್ಕೆ ಅಂತ. ಪ್ರೈಸ್ ಕೂಡ ಚೆನ್ನಾಗಿ ಇರುತ್ತೆ ಇಲ್ಲಿ. ತುಂಬ ತೀರಾ ಅತಿ ಅಷ್ಟೊಂದು ಕೊಡಬೇಕು ಅನ್ನೋದಿಲ್ಲ, ಮತ್ತು ತೊಗೊಂಡಿದ್ದು ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ, ಅದು ಮೇನ್ ಇಂಪಾರ್ಟೆಂಟು. ನನಗೆ ಅದಕ್ಕೆ ಇಲ್ಲಿಗೆ ಬಂದೆ ಬ್ಯಾಂಗಲ್ಸ್ ತೊಗೋಬೇಕು ಅಂತ ಅಂದ್ಬಿಟ್ಟು. ಅಲ್ಲಿ ನೋಡ್ತಾ ಇದ್ದೆ ಆ ಡಾಪ್ಸ್ ಎಲ್ಲ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರೋದಿತ್ತು ಅಂದರೆ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು ನನಗೆ. ಯಾವ ಗೋಲ್ಡ್ ಜುವೆಲ್ರೀಸು ಇದ್ರ ಮುಂದೆ ಇಲ್ಲ ಅನ್ನಂಗೆ ಫೀಲ್ ಆಗುತ್ತೆ. ಆಮೇಲೆ ಫೈನಲಿ ಬ್ಯಾಂಗಲ್ಸ್ ತೊಗೊಂಡೆ ನಾನು. ಆಮೇಲೆ ಇನ್ನು ಸೋಮವಾರ ಪೂಜೆಗೆ ಹೂ ಬೇಕಲ್ಲ ಅಂತ ಅಂದ್ಬಿಟ್ಟು ಹೂ ತೊಗೊಂಡೆ. ಏನು ಮಾರು 80 ರೂಪಾಯಿ ಹೇಳ್ತಾರೆ. ನವೀನ್ ವಾದ, ನೀವು ಕೈ ನೋಡಿ ಕರೆಕ್ಟಾಗಿ ಇಟ್ಕೊಬೇಕು ಅದು ಇದು ಅಂತ. ಆ ಅಂಟಿ ಬಿಡ್ತಿಲ್ಲ, ಇನ್ನೆಂಗಪ್ಪ ಇಟ್ಕೊಳ್ಳ ಅಂದ್ಕೊಂಡು. ಅಯ್ಯೋ ನಂಗಂತೂ ನೋಡಿ ಸಾಕಾಗ್ಬಿಡುತ್ತೆ. ಬಟ್ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಇದ್ರ ಜೊತೆಗೆ, ಆ ಎಲೆ ಜೊತೆಗೆ ಆ ರೋಸ್ ಎಲ್ಲ ಮಿಕ್ಸ್ ಮಾಡಿ ಇತ್ತಲ್ಲ ಕಲರ್ ಕಾಂಬಿನೇಷನ್, ಏನೋ ಆ ಗ್ರೀನ್ ರೆಡ್ ಎಲ್ಲೋ ಚೆನ್ನಾಗಿ ಕಾಣ್ತಾ ಇತ್ತು. ನಾನು ಇರಲಿ ಹೋಗಿ ತಗೊಳ್ಳಿ ನವೀನ್ ಅಂದ್ಬಿಟ್ಟು 80 ರೂಪಾಯಿ ಮಾರಿ, 10 ರೂಪಾಯಿ ಕೂಡ ಕಡಿಮೆ ಮಾಡಲಿಲ್ಲ. ಎಷ್ಟು ಮಾರಬೇಕು ಅಂದರು ಕಡಿಮೆ ಮಾಡ್ಕೊಳ್ಳಿ ಅಂದಿದ್ದಕ್ಕೆ, ಒಂದೇ ಮರ ಅಂದಿದ್ದಕ್ಕೆ ಇಲ್ಲ ಮಾಡಲ್ಲ ಅಂದರು. ಇನ್ ಕೇಸ್ ಏನಾದ್ರು ಒಂದು 5 ರಿಂದ 10 ಮಾರು ತೊಗೊಂಡಿದ್ರೆ ಅವ್ರು ಎಷ್ಟು ಕಡಿಮೆ ಮಾಡ್ತಾಯಿದ್ರಂತೆ ಗೊತ್ತಾ, 5 ರೂಪಾಯಿ ಕಡಿಮೆ ಮಾಡಿ 75 ರೂಪಾಯಿ ಮಾರಂಗೆ ಕೊಡ್ತಾ ಇದ್ರಂತೆ. ನಾನು ರೇಗಿಸ್ತಾ ಇದ್ದೆ, ಆ ಆಂಟಿ ಎಷ್ಟು ಬುದ್ಧಿ ಬಂದರು ನೋಡಿ ನೀವು ಅಂದ್ಕೊಂಡು. ಬಟ್ ಇರಲಿ ಓಕೆ ಫೈನ್ ಅಂತ ಅಂದ್ಬಿಟ್ಟು ಹೂ ಕೂಡ ತೊಗೊಂಡು ಮನೆಗೆ ಬಂದ್ವಿ. ಸೊ ಏನೇನು ಶಾಪ್ ಮಾಡಿದೆ ಆ ಥರ ಒಂದಿಗೋಸ್ಕರ ಅಂತನ್ನು ತೋರಿಸ್ಬಿಡ್ತೀನಿ ನೋಡಿ. ಅವನಿಗೆ ಡೈಲಿ ವೇರ್ ಮಾಡಲಿಕ್ಕೆ ಇದು ಟೀ ಶರ್ಟ್ಸ್ಗಳು ಅಂತ ಅಂದ್ಬಿಟ್ಟು ತೊಗೊಂಡೆ. ಇದನ್ನು ಲಾಸ್ಟ್ ಟೈಮ್ ಇದಕ್ಕೆ ಕ್ಯಾಪ್ ಕೂಡ ಇತ್ತು ಬಟ್ ಸೈಜ್ ಇರಲಿಲ್ಲ, ಅದು ತೊಗೊಳ್ಳಿಲ್ಲ.
ಇದೊಂದು ಟೀ ಶರ್ಟ್ ತೊಗೊಂಡೆ. ಅದಾದಮೇಲೆ ಇದೊಂದು ಸಿಕ್ಕಾಪಟ್ಟೆ ಕ್ಯೂಟ್ ಅಂತ ಅನಿಸ್ತು ನನಗೆ. ಗ್ರೀನು ಅವ್ನಿಗೆ ಯಾವ ಕಲರ್ ಹಾಕಿದ್ರು ಚೆನ್ನಾಗಿ ಕಾಣುತ್ತೆ, ಏನೋ ಒಂಥರ ಕಳೆ ಅನಿಸುತ್ತೆ ನನಗೆ ಇದನ್ನು ಅಥರ್ವನ್ನ ನೋಡಿದಾಗ. ಅದಕ್ಕೆ ಅವ್ನಿಗೆ ಯಾವ ಕಲರ್ ಆದರೂ ಸೂಟ್ ಆಗುತ್ತೆ. ಇದೊಂದು ಅವನಿಗೆ ಬ್ಲೂ ಇತ್ತು ಅವನದು ಸ್ವೆಟರು, ಸೊ ಇದೊಂದು ಇರಲಿ. ಬಟ್ ಸ್ವಲ್ಪ ದೊಡ್ಡದಾಗುತ್ತೆ ನನ್ನ ಮಗ, ಸಣ್ಣ ಅವನು, ಅವ್ರ ಪಪ್ಪನ ಥರ ಏನು ತಿಂದ್ರೂ ವೆಯ್ಟ್ ಗೇನ್ ಆಗಲ್ಲ ಅಷ್ಟು ಈಸಿಯಾಗಿ. ಇದೊಂದು ಜೀನ್ಸ್ದು ಶರ್ಟ್ ಹೇಳಿದ್ನಲ್ಲ, ನನಗೆ ತುಂಬ ಇಷ್ಟ ಆಯಿತು ಈ ಥರ ತೊಗೊಳ್ಳಿ. ಮೆಟೀರಿಯಲ್ ಎಲ್ಲ ಸಾಫ್ಟಾಗಿದೆ, ಮಕ್ಕಳಿಗೆ ಅನ್ಕಂಫರ್ಟ್ ಫೀಲ್ ಆಗಲ್ಲ, ಸೊ ಚೆನ್ನಾಗಿರುತ್ತೆ. ಮೇನಾಗಿ ಅವ್ರು ಕಂಫರ್ಟಬಲ್ ಆಗಿರಬೇಕು ಮತ್ತು ಸಾಫ್ಟ್ ಮೆಟೀರಿಯಲ್ಸ್ನ ಹಾಕಬೇಕು. ಚೆನ್ನಾಗಿದೆ ಇದು ಕೂಡ, ಅವನಿಗೆ ಚೆನ್ನಾಗಿರುತ್ತೆ ಅನ್ನಿಸ್ತು. ಸೊ ಅದಾದಮೇಲೆ ನಾನೊಂದು ಕುರ್ತಿ ತೊಗೊಂಡೆ. ಇದು ಯಾವ ಥರ ಅಂದರೆ ಪ್ಯಾರೆಟ್ ಗ್ರೀನ್ ಥರ ಇದೆ, ನನಗೆ ಮೀಡಿಯಂ ಸೈಜ್ ಸಾಕು. ಪ್ರಿಂಟ್ ಬಂದಿದೆ ಅದು, ಪ್ರಿಂಟ್ ಅದು ಶೈನಿಂಗ್ ಇದೆ, ಅದು ವಿಡಿಯೋದಲ್ಲಿ ಅಷ್ಟೊಂದು ಗೊತ್ತಾಗ್ತಿಲ್ಲ. ಫ್ರಂಟಲ್ಲಿ ಈ ಥರ ಕಟಿಂಗ್ಸ್ ಕೂಡ ಇದೆ, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೇನೋ ಅಂತ ಅನ್ನಿಸ್ತು. 499 rupees ಇದು, ಇರಲಿ ಅಂದ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಹೋಗಿ ತೊಗೊಂಡಿದ್ದೆ ಅದನ್ನು. ಅದಾದಮೇಲೆ ಸ್ಯಾಂಡಲ್ಸ್ ನೋಡ್ತಿದ್ದೆ ಅಂತ ಹೇಳಿದ್ನಲ್ಲ, ಇದು ಕ್ರೀಮ್ ಕಲರು, ಅದೊಂಥರ ಪರ್ಲ್ ಡಿಸೈನ್ ಇದೆ ಮುಂದೆ. ನಂತರ ಈ ಪ್ಯಾಟರ್ನಲ್ಲಿ ಈಲ್ಡ್ ಇದೆ, ಬಟ್ ಇದು ಫ್ಲ್ಯಾಟ್ ಸ್ಲಿಪ್ಪರು, ಸೊ ಇರಲಿ ಒಂದು ಅಂದ್ಬಿಟ್ಟು ತೊಗೊಂಡೆ. ಸೊ ನಾನು ಯಾವ ಬ್ಯಾಂಗಲ್ಸ್ನ ತೊಗೊಬಂದೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ ಸೊ ಈ ಥರ ಬ್ಯಾಂಗಲ್ಸ್ನ ತೊಗೋಬೇಕು ಅಂತ ಅಂದ್ಬಿಟ್ಟು ಫೈನಲಿ ಇವತ್ತು ತೊಗೊಂಡೆ. ಚೆನ್ನಾಗಿದೆ ಇದು, ಒಂಥರ ವೇರ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೆ ಪಿಂಕ್ ಸ್ಟೋನ್ ಅಷ್ಟೇ ಇದೆ, ಮಧ್ಯ ಮಧ್ಯ ಈ ಥರ ಡಿಸೈನ್ಸ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡ್ರು ಕೂಡ. ಈ ಥರ ಇರಲಿಲ್ವಲ್ಲ, ಯಾವಾಗಲೂ ಒಂದೇ ಥರ ಹಾಕೋದ್ರ ಬದಲು ಈ ಥರ ಹಾಕೋಣ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಸೊ ಚೆನ್ನಾಗಿದೆ ಇದು, ಪ್ರೈಸ್ ಬಂದು 750 rupees, ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿ ಕಾಣುತ್ತೆ. ಸೊ ಇದೇ ಬ್ಯಾಂಗಲ್ಸ್ನ ಹಾಕ್ಕೊಳ್ಳೋಣ ನಾಳೆ ಅಂತ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಈಗ ನಾನು ನಾಳೆ ಹಾಕ್ಕೊಳ್ಳೋ ಅಂತ ಸ್ಯಾರಿನ ಎತ್ತಿಡ್ಕೋತಾ ಇದ್ದೀನಿ. ಎತ್ತಿಡ್ಕೋತಾ ಇದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಏನು ಸೆರಗತ್ರ ನಾವು ಇದು ಮಾಡ್ಕೊಬೇಕಲ್ಲ, ಪ್ಲೇಟ್ಸ್ ಮಾಡ್ಕೊಬೇಕಲ್ಲ, ಅದು ನನಗೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಜಾಸ್ತಿ ಟೈಮ್ ತೊಗೊಳುತ್ತೆ. ನಾಳೆ ಅಂತೂ ನಾನು ಅರ್ಜೆಂಟಲ್ಲಿ ಇರ್ತೀನಿ. ನಾಳೆ ಮಾರ್ನಿಂಗ್ ನಾವು ಬೇಗನೆ ಹೊರಡಬೇಕು, ದಾರೆ ಟೈಮಿಂಗ್ಸ್ ಬಂದು 10-11 ಇದೆ. ಸೊ ನಾವು ಬೇಗನೆ ರೀಚ್ ಆಗಬೇಕು, ಒಂದು 7 ಗಂಟೆಗೆಲ್ಲ ಮನೆಯಿಂದ ಹೊರಡಬೇಕು ಅಂದ್ಕೊಂಡಿರೋದ್ರಿಂದ ನನಗೆ ಮಾರ್ನಿಂಗ್ ಅರ್ಜೆಂಟ್ ಅಂದರೆ ಇನ್ನೂ ಟೆನ್ಷನ್ ಆಗುತ್ತೆ. ಬೇಗ ಬೇಗ ನನಗೆ ಅದು ಆ ಫೋಲ್ಡಿಂಗ್ಸ್ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ, ಅದಕ್ಕೋಸ್ಕರ ಈಗಲೇ ಮಾಡಿಟ್ಬಿಡೋಣ ಅಂತ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂಥರ ಅದು ತೀರಾ ಅರ್ಜೆಂಟಾಗಿ ಮಾಡೋದಕ್ಕೆ ಹೋದರೆ ಅದಾಗಲ್ಲ, ಸ್ವಲ್ಪ ಟೈಮ್ ತೊಗೊಂಡು ನೀಟಾಗಿ ಮಾಡ್ಕೊಬೇಕು. ನಾವೇನು ತೀರಾ ಎಕ್ಸ್ಪರ್ಟ್ಸು ಏನಲ್ಲ, ಈಗ ಬ್ಯೂಟಿಷಿಯನ್ಸ್ ಎಲ್ಲ ಎಷ್ಟು ಫಾಸ್ಟಾಗೆಲ್ಲ ಮಾಡಿಬಿಡ್ತಾರೆ, ಬಟ್ ನಂಗೆ ಸ್ವಲ್ಪ ಟೈಮ್ ತೊಗೊಂಡೆ ನಾನು ಮಾಡ್ಕೊಳ್ಳೋದು. ಅದಕ್ಕೋಸ್ಕರ ಹಿಂದಿನ ದಿನವೇ ಮಾಡಿಟ್ಕೊತೀನಿ, ಹೋಗಬೇಕಾದ್ರೆ ಅರ್ಜೆಂಟಾಗಿ ಆಗೋಲ್ಲ. ನಾಳೆ ಸ್ವಲ್ಪ ಟ್ರೆಡಿಷ್ನಲ್ಲಾಗಿ ರೆಡಿ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಎಲ್ಲ ರೆಡಿ ಸಿದ್ಧತೆಗಳು ಏನೇನು ಬೇಕು ಎಲ್ಲ ಮಾಡ್ಕೊತಾ ಇದೆ. ಸಿದ್ಧತೆ ಅಂದರೆ ಇನ್ನೇನೂ ಇಲ್ಲ, ಅದೇ ಸ್ಯಾರೀಸ್ದು ಅದು ಪ್ರೀ ಪ್ಲೇಟ್ ಎಲ್ಲ ಮಾಡ್ಕೊಬಿಡೋಣ, ಮುಂಚೆನೇ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದೆ ಅಷ್ಟೇ. ಬಿಗ್ ಬಾಸ್ ಕೂಡ ಬರ್ತಾಯಿತ್ತು, ಹಾಗೆ ನೋಡ್ತಾ ನೋಡ್ತಾ ಅದು ಸ್ಯಾರೀಸ್ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ. ನವೀನ್ ಕೂಡ ಬಿಗ್ ಬಾಸ್ ನೋಡ್ತಾಯಿದ್ರು. ಸೊ ಫೈನಲಿ ಮಾಡಿದೆ. ಇದೊಂಥರ ಕಾಪರ್ ಝರಿ ಬರುತ್ತಲ್ಲ, ಚೆನ್ನಾಗಿ ಕಾಣ್ತಾ ಇತ್ತು. ಸೆರ್ಗ್ ಸ್ವಲ್ಪ ಉದ್ದನೇ ಮಾಡಿಕೊಂಡ್ರೆ ಅದು ತುಂಬ ಲುಕ್ಕಾಗಿ ಕಾಣುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಉದ್ದನೇ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಅದು ಬ್ಲೂ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ನಾಳೆ ಫೈನಲಿ ಕಂಪ್ಲೀಟಾಗಿ ರೆಡಿ ಆದಮೇಲೆ. ಸೊ ನಾನು ಮದುವೆ ವ್ಲಾಗ್ನ ಕೂಡ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡಿದೆ. ನೀವು ಕೂಡ ಮಿಸ್ ಮಾಡಿದೆ, ವಾಚ್ ಮಾಡಿ ನೋಡಿ ಸಪೋರ್ಟ್ ಮಾಡಿ ಆಯಿತಾ. ಈಗ ನೋಡಿ ಅದು ಪಿಂಕ್ ಸೆರಗಿರೋದ್ರಿಂದ ಆ ಕಾಂಬಿನೇಷನ್ ಬ್ಲೌಸ್ ಕೂಡ ಪಿಂಕ್ ಬಂದಿದೆ. ನಾನು ಹೇಳಿದ ಹಾಗೆ ಯಾವುದೇ ಥರ ವರ್ಕ್ ಮಾಡಿಸಿಲ್ಲ, ನಾನು ವರ್ಕ್ ಮಾಡಿಸೋ ಅಂಥದ್ದು ಏನು ನೆಸೆಸಿಟಿ ಇರಲಿಲ್ಲ. ಹಾಗೆಯೇ ಫ್ರೆಂಡ್ಸ್, ನಾನು ನಿಮಗೆ ಹೇಳಿದೆ ಅಲ್ವಾ, ನನ್ನ ನೆಕ್ಲೇಸ್ ಡಿಸೈನ್ನ ತೋರಿಸ್ತೀನಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ. ನಾನು ಅದನ್ನು ವೇರ್ ಮಾಡಿ ರೀಲ್ಸ್ ಎಲ್ಲ ಮಾಡಿರೋದು ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ, ಅದು ಗೋಲ್ಡಾ, ಎಷ್ಟು ಗ್ರಾಮ್ಸ್ ಇದೆ ಏನು ಅಂತ ಅಂದ್ಬಿಟ್ಟು. ಹೌದು, ನಾನು ವೇರ್ ಮಾಡಿದ್ದಂಥ ನೆಕ್ಲೆಸ್ ಬಂದು ಗೋಲ್ಡನೇ, ತೋರಿಸ್ತೀನಿ ನಾನು ನಿಮಗೆ ಕಂಪ್ಲೀಟ್ ಡಿಸೈನನ್ನು ತೋರಿಸ್ತೀನಿ, ಸೊ ದಟ್ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು. ತುಂಬ ದಿನದಿಂದ ಅನ್ಕೋತಾ ಇದೆ ಈ ಥರದ್ದೊಂದು ಇಟ್ಕೋಬೇಕು ತೊಗೊಬೇಕು ಅಂತ. ಸೊ ಎಸ್, ಇದು ಒಂದು ಮಾವಿನಕಾಯಿ ಡಿಸೈನ್ ಇದೆ ಇದು ಫುಲ್ಲು. ನೀವು ಇದನ್ನು ಒಂದು 10 grams ಗೆಲ್ಲ ಮಾಡಿಸ್ಕೋಬೋದು, ಬಟ್ ಆ್ಯಕ್ಚುಲಾಗಿ ಇದಿರೋದು 15 grams ಇದೆ.
ನಾನು ಬ್ಯಾಕ್ ಚೈನ್ ಕೂಡ ಸೇರಿ 15 grams ಇರುವಂಥದ್ದು. ಈ ಡಿಸೈನ್ಸ್ ತುಂಬ ಕಡೆ ನೋಡ್ತಾ ಇದ್ದೆ, ನೋಡ್ಬಿಟ್ಟು ಇದು 10 grams ಈಗ ತುಂಬ ಲೈಟ್ ವೆಯ್ಟಲ್ಲಿ ತುಂಬ ಜುವೆಲ್ರೀಸ್ನ ಮಾಡ್ತಾರೆ, ಹಾಗೆ ಕಾಸಂದು ಎಲ್ಲ ಈ ಥರ ಇದೆ. ಬಟ್ ನಂಗೆ ಈ ಪರ್ಟಿಕ್ಯುಲರ್ ಡಿಸೈನ್ ಇಷ್ಟ ಆಗಿತ್ತು, ಅದಕ್ಕೆ ಇದನ್ನು 15 gramsಗೆ ಮಾಡಿಸಿದ್ದೀನಿ. ತೀರಾ ಚಿಕ್ಕದಾಗೂ ಕಾಣಲ್ಲ, ಹಾಗಂತ ತೀರಾ ದೊಡ್ಡದಾಗೂ ಕಾಣಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿದ್ರಲ್ಲ ನಾನು ವೇರ್ ಮಾಡಿದಾಗ ಅದು ಯಾವ ಥರ ಕಾಣ್ತಾ ಇತ್ತು ಅಂತ ಅಂದ್ಬಿಟ್ಟು ತುಂಬ ಜನ ಹೇಳಿದ್ರು ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ನಂಗೆ ಸಖತ್ ಇಷ್ಟ ಆಯಿತು. ಯಾವುದೇ ಥರ ಈಗ ನನ್ನ ಲಾಂಗ್ ಹಾರ ಇದೆ ಅಲ್ವಾ, ಅದ್ರ ಜೊತೆಗೂ ಕೂಡ ಇದು ಮ್ಯಾಚ್ ಆಗುತ್ತೆ. ನೀವೆಲ್ಲ ಕೇಳ್ತಾ ಇದ್ರಿ ಅದನ್ನು ಕೂಡ, ಅದ್ರ ಡೀಟೇಲ್ಸ್ನ ಇನ್ನೊಂದು ಯಾವುದಾದ್ರು ಬ್ಲಾಗಲ್ಲಿ ನಾನು ಸೊ ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಡಿಸೈನ್ ನೋಡಿ ಹತ್ರದಿಂದ ತೋರಿಸ್ತಾ ಇದ್ದೀನಿ, ರಮ್ಯಾ ಡಿಸೈನ್ ಕಾಣಿಸ್ತಿಲ್ಲ ಅಂತೆಲ್ಲ ಹೇಳ್ಬಿಡಿ. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಮಾಡಿಸ್ಕೊಬೋದು. 10 gramsಗೂ ಕೂಡ ಮಾಡಿಸ್ಕೋಬೋದು ವಿತೌಟ್ ಬ್ಯಾಕ್ ಚೈನು. 15 gramsಗೆ ನಾನು ವಿತ್ ಬ್ಯಾಕ್ ಚೈನು ಸ್ವಲ್ಪ ತಿಕ್ಕ ಕೂಡ ಬರುತ್ತೆ, ಚೆನ್ನಾಗಿ ಕೂಡ ಕಾಣಿಸುತ್ತೆ ಅಂತ ಮಾಡಿಸಿದ್ದು. ಹೇಳದ್ನಲ್ಲ ಜುಮ್ಕ ಮತ್ತು ಲಾಂಗ್ ಹಾರದ್ದು ನಾನು ನೆಕ್ಸ್ಟ್ ಕಮಿಂಗ್ ಬ್ಲಾಗ್ಸಲ್ಲಿ ನಾನು ತೋರಿಸ್ಕೊಡ್ತೀನಿ. ಸೊ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಹೀಗೆ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ಥ್ಯಾಂಕ್ ಯು.